हेलो फ्रेंड्स, वेलकम और वेलकम बैक टू आकृतिस फैशन वर्ल्ड। इवत्ती वीडियो बंदू मिंत्रा हॉल। यस, नानु मिंत्रा अंदा केलो ना कुर्तीज ना आर्डर माड़िदे। सो अदु क्लॉथ हेग बंदिदे अदर बगे एला तिळिसिकोड्तेने, हागे अदन्न हेग स्टाइल माड़ोदु अंत कूड नोड़ोण। सो वीडियो ना स्टार्ट माड़ोण। फर्स्ट कुर्ता बंदू ಇದು ಲವೆಂಡರ್ ಕಲರ್ ಇಲ್ಲ ಲೈಲಾಕ್ ಕಲರ್ ಅಂತಾನೂ ಹೇಳ್ತಾರೆ, ವೈಲೆಟ್ ಕಲರ್ ಅಂತಾನೂ ಹೇಳ್ತಾರೆ. ಇದು ಈ ಸದ್ಯಕ್ಕೆ ತುಂಬ ಟ್ರೆಂಡಲ್ಲಿದೆ. ಇದು ಬಂದುಬಿಟ್ಟು ನನ್ನ ಫೇವ್ರೇಟ್ ಬ್ರ್ಯಾಂಡ್ ಮಿಂತ್ರಾಲ್ ಮಾತ್ರ ಇದು ಆ್ಯಕ್ಚುಲಿ ಸಿಗೋದು ನಂಗೆ ಗೊತ್ತಿರೋ ಪ್ರಕಾರ ಇಲ್ಲಿವರೆಗಂತೂ. ಸೊ ತುಂಬಾ ಒಳ್ಳೆ ಬ್ರ್ಯಾಂಡ್ ಆ್ಯಂಡ್ ತುಂಬಾ ಯುನೀಕ್ ಆಗಿ ತುಂಬ ಒಳ್ಳೆ ಕ್ವಾಲಿಟಿ ಕ್ಲಾತ್ ಕೂಡ ಅವರು ಡೆಲಿವರ್ ಮಾಡ್ತಾರೆ. ತುಂಬ ಅವ್ರಗಳ ಡಿಸೈನ್ ಆಗಲಿ ಪ್ಯಾಟರ್ನ್ ಆಗಲಿ ತುಂಬ ಯುನೀಕ್ ಅನಿಸುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ಪ್ಯೂರ್ ಕಾಟನ್ ಆ್ಯಂಡ್ ಇದ್ರ ಮೇಲೆ ಈ ಥರ ಗೋಲ್ಡನ್ ಪ್ರಿಂಟ್ ಇದೆ. ಇದ್ರ ಮೇಲೆ ನಿಮಗೆ ಡಿಫ್ರೆಂಟಾಗಿ ಪ್ರಿಂಟ್ ಸಿಗುತ್ತೆ. ಈ ಥರ ಮಧ್ಯ ಈ ಥರ ಡಿಸೈನ್ ಬಂದಿದೆ. ಇಲ್ಲಿ ಗೋಟಾಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಮತ್ತೆ ಇಲ್ಲಿ ನೋಡಿ, ನಿಮ್ಮ ಐ ಹೋಪ್ ಕ್ಯಾಮ್ರಾ ತುಂಬ ಕ್ಲಿಯರಾಗಿ ಕ್ಯಾಪ್ಚರ್ ಮಾಡ್ತಿದೆ. ಇಲ್ಲಿ ಏನಿದು ಡಾಟ್ ಥರ ಕಾಣ್ತಿದ್ದಲ್ಲ ನಿಮಗೆ, ಅದು ಬಂದುಬಿಟ್ಟು ಬರ್ಡ್ ಪಕ್ಷಿ ಏನು ಹೇಳ್ತೀವಲ್ಲ ಆ ಶೇಪಲ್ಲಿ ಇದೆ. ಹತ್ತರಿಂದ ನೋಡಿದ್ರೆ ತುಂಬಾ ಪ್ರಿಟಿಯಾಗಿ ಕಾಣಿಸುತ್ತೆ. ಸ್ಲೀವ್ಸ್ ಬಂದುಬಿಟ್ಟು 3/4 ಸ್ಲೀವ್ಸ್, ನಾರ್ಮಲ್ ರೌಂಡ್ ಇದೆ, ಬಟ್ ಬೋಟ್ ನೆಕ್ ಏನು ಅಂತ ಹೇಳ್ತೀವಲ್ಲ ಆ ಥರ ಇದ್ರ ನೆಕ್ ಬಂದಿದೆ. ಹಿಂದ್ಗಡೆ ಸಿಂಪಲ್ ಆಗಿದೆ ಆ್ಯಂಡ್ ಹಿಂದ್ಗಡೆ ಗೊತ್ತಾ ನಿಮಗೆ ಕಂಪ್ಲೀಟಾಗಿ ಈ ಥರ ಪ್ಯಾಟರ್ನ್ ಬರುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ಎ ಲೈನ್ ಕುರ್ತಾ, ಜೊತೆಗೆ ನಿಮಗೆ ಎರಡೂ ಕಡೆ ಪಾಕೆಟ್ ಸಿಕ್ಕುತ್ತೆ. ಸೊ ವೆರಿ ಪಾಕೆಟ್ ಫ್ರೆಂಡ್ಲಿ, ತುಂಬಾ ಪ್ರಿಟಿ ಇದೆ. ಎರಡೂ ಕಡೆಯೂ ನಿಮ್ಗೆ ಈ ಥರ ಪಾಕೆಟ್ ಸಿಕ್ಕುತ್ತೆ. ಆರಾಮಾಗಿ ನೀವು ಮೊಬೈಲ್ ಆಗಲಿ, ಕ್ಯಾಶ್ ಕ್ಯಾರಿ ಮಾಡ್ಬೋದು, ಕಾಲೇಜ್ ಹೋಗುವಂಥವ್ರಿಗಾಗಲಿ. ಆ್ಯಂಡ್ ಸ್ಪೆಷಲಿ ಫಾರ್ ಮೀ, ನನಗೆ ಪಾಕೆಟ್ ಇರೋವಂಥ ಜೀನ್ಸ್ ಪ್ಯಾಂಟ್ಸ್ ಈ ಥರ ಕುರ್ತೀಸ್ ಆಗಲಿ ಅದೇನೇ ಇರಲಿ ತುಂಬ ಇಷ್ಟ ಆಗುತ್ತೆ. ಬಿಕಾಸ್ ನನಗೆ ಪರ್ಸ್ ಅಥವಾ ಕ್ಲಚ್ ಈ ಥರ ಕ್ಯಾರಿ ಮಾಡೋದು, ಕೈಯಲ್ಲೇನಾದರೂ ಕ್ಯಾರಿ ಮಾಡೋದು ಐ ಡೋಂಟ್ ಪ್ರಿಫರ್. ಸೊ ನನ್ನಂಥವರಿಗೆ ಬೆಸ್ಟ್ ಆಪ್ಷನ್. ತುಂಬ ಪ್ರಿಟಿ ಇದೆ. ಕಲರ್ ಹೇಳಿದಾಗೆ ತುಂಬಾ ಟ್ರೆಂಡಲ್ಲಿದೆ ಸದ್ಯಕ್ಕೆ. ಈ ಥರ ನಿಮಗೆ ಕಂಪ್ಲೀಟ್ ಈ ಪ್ರಿಂಟ್ ಬರುತ್ತೆ ಆ್ಯಂಡ್ ಇದು ವಾಶ್ ಮಾಡಿದ್ರು ಏನೂ ಆಗಲ್ಲ, ಕಲರ್ ಕೂಡ ಹೋಗಲ್ಲ. ಆ್ಯಂಡ್ ಹೇಳಿದಾಗೆ ಪ್ಯೂರ್ ಕಾಟನ್, ನೀವು ಯಾವ ಸೀಸನಲ್ಲಾದರೂ ಬೇಕಾದರೂ ವೇರ್ ಮಾಡ್ಬೋದು. ಅಗೇನ್ ಐ ಆಮ್ ಪ್ಲ್ಯಾನಿಂಗ್ ಟು ಸ್ಟೈಲ್ ದಸ್ ವಿತ್ ಗೋಲ್ಡನ್ ಕಲರ್ ಶರಾರ, ಅದ್ರ ಜೊತೆ ನಾನು ಮತ್ತು ದುಪ್ಪಟ್ಟ ಜೊತೆ ಇದು ಮಾಡೋಣ, ಸ್ಟೈಲ್ ಮಾಡೋಣ ಅನ್ಕೊತಾ ಇದ್ದೀನಿ. ಬಿಕಾಸ್ ನಾನು ಫೆಸ್ಟಿವ್ ವೇರಿಗೆ ಅಂತ ಪ್ಲ್ಯಾನ್ ಮಾಡ್ತಾ ಇರೋದು. ನೀವು ಫೆಸ್ಟಿವಲ್ ಆಗಲಿ ಹೇಗೆ ಇದನ್ನು ಯೂಸ್ ಮಾಡ್ಬೋದು ಅಂತ ತೋರಿಸ್ಕೊಡೋಕ್ಕೆ. ನಾರ್ಮಲ್ ಆಗಿ ಇದನ್ನು ನೀವು ಕ್ರೀಮ್ ಕಲರ್ ಇಲ್ಲ ಈ ಥರ ಗೋಲ್ಡನ್ ಕಲರ್ ಲೆಗಿಂಗ್ ಜೊತೆ ಆರಾಮಾಗಿ ಕಾಲೇಜ್ ಆಗಲಿ ಹೊರಗಡೆ ಆಗಲಿ ಕೂಡ ಇದನ್ನು ವೇರ್ ಮಾಡ್ಬೋದು. ಡೈಲಿ ವೇರಲ್ಲಿ ಕೂಡ ವೇರ್ ಮಾಡ್ಬೋದು, ನೋ ಪ್ರಾಬ್ಲಮ್. ಇಟ್ ಡಸಂಟ್ ಲುಕ್ ತುಂಬಾ ಪಾರ್ಟಿ ವೇರ್ ಫೀಲಿಂಗ್ ಕೊಡಲ್ಲ, ಬಟ್ ನೀವು ಪಾರ್ಟಿಗೆ ವೇರ್ ಮಾಡ್ಬೋದು ಅಂದರೆ ಹೆವಿ ಎಂಬ್ರಾಯ್ಡ್ರಿ ಇಲ್ಲ ಈ ಥರ ಸಿಂಪಲ್ ಗೋಲ್ಡ್ ಶೈನಿ ಕಲರ್ ಏನಿದೆ ಅಲ್ವಾ ಈ ಥರದ್ದು, ಇದು ದುಪ್ಪಟ್ಟ ಕೆಳಗಡೆ ಶರಾರ ಇಲ್ಲ ಸ್ಕರ್ಟ್ ಆ್ಯಸ್ ಐ ಟೋಲ್ಡ್ ಬಿಫೋರ್. ನಾನು ಲಾಸ್ಟ್ ವೀಡಿಯೋನಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಬೇಕು ಅಂದರೆ ನಾನು ಇದನ್ನು ಐ ಬಟನಲ್ಲಿ ಕೊಡ್ತೇನೆ, ನೀವು ಅಲ್ಲಿ ನೋಡ್ಬೋದು. ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಾನು ಆ ವೀಡಿಯೋ ಲಿಂಕ್ ಬಿಡ್ತೇನೆ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ತುಂಬಾ ಪ್ರಿಟಿ ಇದೆ. ಆ್ಯಸ್ ಐ ಸೆಡ್, ಐ ಆಮ್ ಗೋಯಿಂಗ್ ವಿತ್ ದ ಶರಾರ. ಸೊ ಹಾಕಿದ್ಮೇಲೆ ಪೂರ್ತಿಯಾಗಿ ವೇರ್ ಮಾಡಿದ್ಮೇಲೆ ಹೇಗೆ ಕಾಣುತ್ತೆ ಅಂತ ನೋಡೋಣ. ನೆಕ್ಸ್ಟ್ ಕುರ್ತಾ ಬಂದುಬಿಟ್ಟು ತುಂಬ ಪ್ರಿಟ್ಟಿಯಾಗಿರುವಂಥ ಪಿಂಕ್ ಕಲರ್. ಇಟ್ಸ್ ನಾಟ್ ಪಿಂಕ್, ಇಟ್ಸ್ ಅ ಮಜೆಂಟಾ ಕಲರ್. ತುಂಬಾ ಬ್ಯೂಟಿಫುಲ್ ಕಲರ್ ಇದು ಬಂದುಬಿಟ್ಟು. ಇದರಲ್ಲೂ ಈ ಥರ ಸೇಮ್ ಬ್ರ್ಯಾಂಡ್, ಬಿಕಾಸ್ ಆ್ಯಸ್ ಐ ಸೆಡ್ ಇಟ್ಸ್ ಮೈ ಫೇವ್ರೇಟ್ ಬ್ರ್ಯಾಂಡ್. ಸೊ ಇದು ಕೂಡ ನಾನು ಸಾಂಗ್ರಿಯಾ ಅಂತ ತೊಗೊಂಡಿರೋದು. ಸಾಂಗ್ರಿಯಾ ಈ ಥರ ಸ್ಟ್ಯಾಂಡರ್ಡ್ ಬ್ರ್ಯಾಂಡ್ಸಲ್ಲಿ ಪ್ರಾಬ್ಲಮ್ ಏನಂದರೆ ಸೈಜ್ ಪ್ರಾಬ್ಲಮ್ ಆಗಿಬಿಡುತ್ತೆ. ನನಗೆ ಇವ್ರದ್ದು ಎಕ್ಸ್ಟ್ರಾ ಸ್ಮಾಲ್ ಕೂಡ ಅಷ್ಟು ನೀಟಾಗಿ ಫಿಟ್ ಆಗಲ್ಲ, ನನಗೆ ತುಂಬ ದೊಡ್ಡ ಆಗಿಬಿಡುತ್ತೆ. ಸೊ ನೀವು ಆಲ್ಟ್ರೇಷನ್ ಸ್ವಲ್ಪ ಆದರೂ ಆಲ್ಟ್ರೇಷನ್ ಮಾಡಿಕೊಳ್ಳೇಬೇಕು.
ಸೊ ದಟ್ ಈಸ್ ದ ಓನ್ಲಿ ಪ್ರಾಬ್ಲಮ್. ಇಲ್ಲ ನೀವು ಮೀಡಿಯಮ್ ಲಾರ್ಜ್ ಆ ಥರ ಇದ್ದರೆ ನೀವು ಸೈಜ್ ಚಾರ್ಟ್ ನೋಡಿಬಿಟ್ಟು ನಿಮಗೆ ಯಾವ್ದು ಕರೆಕ್ಟ್ ಫಿಟ್ಟಿಂಗ್ ಅನಿಸುತ್ತೆ ನಿಮ್ಮ ಬಾಡಿ ಟೈಪಿಗೆ ಅಂತ ನೋಡಿಬಿಟ್ಟು ನೀವು ಆರ್ಡರ್ ಮಾಡ್ಕೋಬೋದು. ಆ್ಯಂಡ್ ಪ್ರೈಸ್ ಮತ್ತು ಇವುಗಳ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಪ್ರೈಸ್ನ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡೋಕ್ಕೆ ಐ ವಿಲ್ ಟ್ರೈ. ಓಕೆ, ಸೊ ಇದು ಬಂದುಬಿಟ್ಟು ಈ ಥರ ಕಾಲರ್ಡ್ ನೆಕ್ ಇದೆ. ಸೇಮ್ ಪ್ರಿಂಟ್ನ ಫುಲ್ ಡ್ರೆಸ್ಸಲ್ಲಿ ನಿಮಗೆ ನೋಡೋಕ್ಕೆ ಸಿಕ್ಕುತ್ತೆ. ಇದು ಕೂಡ ಬಂದುಬಿಟ್ಟು 3/4 sleeves ಪ್ಯೂರ್ ಕಾಟನ್. ಇದಕ್ಕೂ ನಿಮಗೆ ಎರಡು ಕಡೆ ಜೇಬ್ ಸಿಕ್ಕುತ್ತೆ. ಎಸ್, ಎರಡು ಕಡೆ ಈ ಥರ ನೋಡಿ ಪಾಕೆಟ್ಸ್ ಅವೈಲಬಲ್ ಇದೆ. ಆ್ಯಂಡ್ ಇದು ಬಂದುಬಿಟ್ಟು ಅನಾರ್ಕಲಿ ಸ್ಟೈಲಲ್ಲಿದೆ. ನಿಮಗೆ ಈ ಥರ ಸ್ಟಿಪ್ಸ್ ಸಿಕ್ಕುತ್ತೆ. ಇಲ್ಲಿ ಈ ಥರ ಇದನ್ನು ಏನು ಹೇಳ್ತಾರೆ, ಈ ಥರ ಗ್ಯಾದರ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ದಾರೆ. ಸೊ ಸ್ಟೆಪ್ ಬೈ ಸ್ಟೆಪ್ ಸೊ ನಿಮಗೊಂದು ಒಳ್ಳೆ ಫ್ಲೋ ಸಿಕ್ಕುತ್ತೆ. ಅನಾರ್ಕಲಿಗೆ ಒಂದು ಒಳ್ಳೆ ಘೇರ್ ಬರುತ್ತೆ. ಸೊ ತುಂಬ ಪ್ರಿಟಿಯಾಗಿ ಕಾಣುತ್ತೆ. ಸೊ ಫುಲ್ ಈ ಥರ ನೋಡಿ ಈ ಥರ ಬಂದುಬಿಟ್ಟು ನಿಮಗೆ ಪೂರ್ತಿಯಾಗಿ ಸೇಮ್ ಪ್ರಿಂಟ್ ನಿಮಗೆ ಹಿಂದೆ ಕೂಡ ಸಿಕ್ಕುತ್ತೆ. ಸೊ ಹೇಳ್ದಾಗೆ ಪ್ರಿಟ್ಟಿ ಮಜೆಂಟಾ ಕಲರ್, ಯಾರು ಬೇಕಾದರೂ ಆರಾಮಾಗಿ ವೇರ್ ಮಾಡ್ಬೋದು. ಇದನ್ನು ನೀವು ಲೆಗಿಂಗ್ ಜೊತೆ ಯೂಸ್ ಮಾಡ್ಬೋದು, ಇಲ್ಲ ಆ್ಯಸ್ ಅ ಡ್ರೆಸ್ ಕೂಡ ಯೂಸ್ ಮಾಡ್ಬೋದು. ಇದನ್ನು ಶರಾರ ಜೊತೆನೂ ವೇರ್ ಮಾಡ್ಬೋದು, ಸ್ಕರ್ಟ್ ಜೊತೆ ವೇರ್ ಮಾಡ್ಬೋದು. ತುಂಬಾ ಪ್ರಿಟಿಯಾಗಿ ಅನಿಸುತ್ತೆ. ನೀವು ಫೆಸ್ಟಿವ್ ಲುಕ್ ಕ್ರಿಯೇಟ್ ಮಾಡಬೇಕು, ಇಲ್ಲ ಯಾರ್ದಾದ್ರೂ ಮದುವೆಗೆ ಹೋಗಬೇಕು, ಫಂಕ್ಷನ್ಗೆ ಹೋಗ್ಬೇಕಂದ್ರೂ ಇದು ಮತ್ತು ಈ ಡ್ರೆಸ್ಗಳನ್ನ ನೀವು ಆರಾಮಾಗಿ ವೇರ್ ಮಾಡ್ಬೋದು. ತುಂಬ ಪ್ರಿಟಿ, ನಿಮಗೆ ಬೇಕಾಗಿರೋಷ್ಟು ಗ್ಲಿಟರ್ ಈ ಪ್ರಿಂಟಿಂದ ಸಿಕ್ಕುತ್ತೆ. ಶೈನ್ ಏನು ಹೇಳ್ತೀವಲ್ವ ಪಾರ್ಟಿ ಲುಕ್ ಅಂತ, ಇದು ಮಾಡೋಕ್ಕೆ ಆ ಶೈನ್ ಬಂದುಬಿಟ್ಟು ಈ ಪ್ರಿಂಟಿಂದ ನಿಮ್ಗೆ ಆರಾಮಾಗಿ ಸಿಕ್ಕುತ್ತೆ. ತುಂಬಾ ಪ್ರಿಟಿ ಅನಿಸುತ್ತೆ. ಜಸ್ಟ್ ಸ್ಟೇಟ್ಮೆಂಟ್ ಇಯರ್ ರಿಂಗ್ಸ್, ನಿಮಗೆ ಕಂಫರ್ಟಬಲ್ ಅನಿಸೋಂಥ ಹೇರ್ ಸ್ಟೈಲ್. ಆ್ಯಂಡ್ ಡೋಂಟ್ ಫೊರ್ಗೆಟ್ ಟು ವೇರ್ ಯುವರ್ ಸ್ಮೈಲ್. ಸ್ಮೈಲ್ ಈಸ್ ದ ಬೆಸ್ಟ್ ಆರ್ನಮೆಂಟ್ ಯು ಕ್ಯಾನ್ ಹ್ಯಾವ್. ಬೇರೆ ಏನಿಲ್ಲ ಅಂತಂದರೂ ನಿಮ್ಮದೊಂದು ಸ್ಮೈಲ್ ಇದ್ದರೆ ಸಾಕು, ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿ ಅನಿಸುತ್ತೆ ನೀವು ಏನು ಹಾಕಿದ್ರೂ. ಸೊ ಆಲ್ವೇಸ್ ರಿಮೆಂಬರ್ ಟು ವೇರ್ ಯುವರ್ ಸ್ಮೈಲ್ ವಿತ್ ಯು ವೆರ್ ಎವರ್ ಯು ಗೋ. ಓಕೆ, ಇದು ಕೂಡ ಅಷ್ಟೇ, ಆರಾಮಾಗಿ ನೀವು ಮದುವೆ ಫಂಕ್ಷನ್ಸಲ್ಲೂ ಕೂಡ ಆರಾಮಾಗಿ ಇದನ್ನು ವೇರ್ ಮಾಡ್ಬೋದು. ಮದುವೆ ಫಂಕ್ಷನ್ಸ್ ಇನ್ ದ ಸೆನ್ಸ್ ಯಾರೋ ರಿಲೇಟಿವ್ಸು, ಇಲ್ಲ ನಿಮ್ಮ ಕಸಿನ್ಸ್ ಮದುವೆ ಇರುತ್ತಲ್ವ ಆ ಟೈಮಲ್ಲಿ, ಇಲ್ಲ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಲಿ, ಇಲ್ಲ ನಿಮ್ಮ ಬ್ರದರ್ ಸಿಸ್ಟರ್ಸ್ ಅವ್ರ ಮದುವೆಯಲ್ಲಿ ನಾರ್ಮಲ್ ಸಣ್ಣ ಪುಟ್ಟ ಫಂಕ್ಷನ್ಸ್ ಇರುತ್ತಲ್ವ, ಹಲ್ದಿ ಇಲ್ಲ ಸಂಗೀತ್ ಮೆಹಂದಿ ಫಂಕ್ಷನ್ಸ್, ಆ ಟೈಮಲ್ಲಿ ಇದನ್ನು ನೀವು ತುಂಬ ಒಂದು ಸ್ವಲ್ಪ ದೊಡ್ಡದು ಆಗಿರುವಂಥ ಗೋಲ್ಡನ್ ಕಲರ್ ಸ್ಕರ್ಟ್ ಜೊತೆ ಇದನ್ನು ಪೇರಪ್ ಮಾಡಿದ್ರೆ ನಿಮ್ಗೆ ಈವನ್ ದುಪ್ಪಟ್ಟ ವೇರ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ನೀಟಾಗಿ ಹೇರ್ಸ್ನ ಟೈ ಮಾಡಿಬಿಟ್ಟು ಒಂದು ಸ್ಟೇಟ್ಮೆಂಟ್ ಇಯರ್ ರಿಂಗ್ಸ್, ದಟ್ಸ್ ಇಟ್. ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಈಗ ಇದನ್ನು ನಾನು ಸೇಮ್ ಶರಾರ ಜೊತೆ, ಎರಡೂ ನಾನು ಆಲ್ಮೋಸ್ಟ್ ಸೇಮ್ ಶರಾರ ಜೊತೆ ಪೇರಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಐ ಹೋಪ್ ಚೆನ್ನಾಗಿ ಅನಿಸುತ್ತೆ ಅಂತ, ಐ ಹೋಪ್ ನಿಮ್ಗಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ವೇರ್ ಮಾಡಿದ್ಮೇಲೆ ಹೇಗೆ ಅನಿಸುತ್ತೆ ಅಂತ ನೋಡೋಣ. ಡ್ರೆಸ್ಸಸ್ ಇಷ್ಟ ಆಯಿತು ಅಂತ, ಜೊತೆಗೆ ವಿಡಿಯೋ ಕೂಡ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು
ನಿಮ್ಗೆ ಯಾವ ಕುರ್ತಾ ತುಂಬ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ಆಲ್ಮೋಸ್ಟ್ ನಾನು ಇವಾಗ ಮಾಡ್ತಿರೋದೆಲ್ಲ ಬರೀ ಕುರ್ತಾ ಮೇಲೆ ಆಗ್ತಿದೆ, ನೀವೇನಾದರೂ ಡಿಫ್ರೆಂಟಾಗಿ ನೋಡಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಐ ಟ್ರೈ ಮೈ ಲೆವೆಲ್ ಬೆಸ್ಟ್ ಸೇಮ್ ಕಲೆಕ್ಷನ್ಸ್ನ ಆರ್ಡರ್ ಮಾಡಿ ನಿಮಗೆ ಹೇಗೆ ಅನಿಸುತ್ತೆ, ಕ್ಲಾತ್ ಹೇಗಿದೆ, ವರ್ದಿ ಇದೆಯಾ ಇಲ್ವಾ ಅಂತ ಹೇಳಿಬಿಟ್ಟು ತಿಳ್ಸ್ಕೊಳ್ಳೋಕೆ ಟ್ರೈ ಮಾಡ್ತೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಅದ್ರ ಪಕ್ಕದಲ್ಲಿರುವಂಥ ಸಣ್ಣ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ ದಟ್ ನಾನು ಯಾವಾಗಲೇ ಯೂಟ್ಯೂಬಲ್ಲಿ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ, ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.